ಎಲ್ಲರಿಗೂ ನಮಸ್ಕಾರ ದೀಪಾಲಿಸ್ ಕಿಚನ್ ಗೆ ಸ್ವಾಗತ ನಾನು ಇವತ್ತು ಚಪ್ರ ದೌರೆ ಅಥವಾ ಹಿತ್ತಲ ದೌರೆಕಾಯಿ ಪಲ್ಯ ಹೇಗೆ ಮಾಡೋದು ಅನ್ನೋದನ್ನ ಹೇಳ್ಕೊಡ್ತೀನಿ ಕ್ಲೀನ್ ಮಾಡ್ಕೊಂಡಿರೋ ಚಪ್ರ ದೌರೆಕಾಯಿ ಅದಕ್ಕೆ ಸ್ವಲ್ಪ ಅವರೆಕಾಳು ಮಿಕ್ಸ್ ಮಾಡ್ಕೋಬೇಕು ಈಗ ಮಸಾಲೆ ರುಬ್ಬಕ್ಕೆ ಏನೇನು ಬೇಕು ಅನ್ನೋದನ್ನ ನಾನು ಹೇಳ್ತೀನಿ 2 ಪೀಸ್ ಈರುಳ್ಳಿ 7 ರಿಂದ 8 ಹಸಿ ಮೆಣಸಿನಕಾಯಿ 7 ರಿಂದ 8 ಎಸಳು ಬೆಳ್ಳುಳ್ಳಿ 1 ಟೀಸ್ಪೂನ್ ಜೀರಿಗೆ 4 ಲವಂಗ ಒಂದು ಇಂಚು ಚಕ್ಕೆ ಸ್ವಲ್ಪ ಸಾಂಬಾರ್ ಪುಡಿ ಹಾಗೆ ಸ್ವಲ್ಪ ಕಾಯಿ ಒಗ್ಗರಣೆಗೆ ಬೇಕಾಗಿರೋ ಸಾಮಗ್ರಿಗಳು ಕರ್ಬೇವಿನ ಸೊಪ್ಪು ಚಿಟಿಕೆ ಅರಿಶಿನ ಚಿಟಿಕೆ ಸಾಸಿವೆ ಟೊಮೆಟೊ ಒಂದು ಮೀಡಿಯಂ ಸೈಜ್ ಟೊಮೆಟೊ ಅನ್ನು ಹೆಚ್ಚಿಟ್ಕೊಂಡಿದ್ದೀನಿ ಹಾಗೆ ಒಂದು ಮೀಡಿಯಂ ಸೈಜ್ ಈರುಳ್ಳಿ ಮೊದಲಿಗೆ ಕುಕ್ಕರ್ ಇಟ್ಕೊಂಡು ಅದಕ್ಕೆ ಆಯಿಲ್ ಹಾಕೊಂಡಿದ್ದೀನಿ ಸ್ವಲ್ಪ ಅದಕ್ಕೆ ಆದಮೇಲೆ ಒಗ್ಗರಣೆ ಹಾಕೋಬೇಕು ಸಾಸಿವೆ ಸಿಡಿದ ಮೇಲೆ ಕರ್ಬೇವಿನ ಸೊಪ್ಪು ಉಚ್ಚಿಟ್ಟುಕೊಂಡಿರುವಂತ ಈರುಳ್ಳಿ ಹಾಗೆ ಟೊಮೆಟೊ ಸ್ವಲ್ಪ ಅರಿಶಿನ ಪುಡಿ ಹಾಕೊಂಡು ಸ್ವಲ್ಪ ಫ್ರೈ ಮಾಡ್ಕೋಬೇಕು ಈರುಳ್ಳಿ ಟೊಮೆಟೊ ಸ್ವಲ್ಪ ಬೆಂದ ಮೇಲೆ ತೊಳೆದಿಟ್ಕೊಂಡಿರೋಂಥ ಚಪ್ರದ ಅವರೆಕಾಯಿ ಹಾಗೆ ಅವರೆಕಾಳನ್ನು ಹಾಕೋಬೇಕು ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೋಬೇಕು ಈಗ ಇದಕ್ಕೆ ರುಬ್ಬಿಕೊಂಡಿರುವಂತಹ ಮಸಾಲೆನ ನಾನು ಹಾಕ್ತಾ ಇದ್ದೀನಿ ರುಬ್ಬಿಕೊಂಡಿರೋ ಮಸಾಲೆ ಹಾಕ್ಕೊಂಡಿದ್ದೀನಿ ಅದಕ್ಕೆ ನಾನು ಸಾಂಬಾರ್ ಪುಡಿ ಹಾಕಿದ್ದೀನಿ ಅಂದರೆ ನೀವು ತರಕಾರಿ ಸಾರಿಗೆ ಬಳಸ್ತೀರಲ್ಲ ಆ ಪುಡಿನೇ ಹಾಕ್ಕೊಂಡ್ರೆ ಸಾಕು ಚೆನ್ನಾಗಿರುತ್ತೆ ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೀರು ನೋಡ್ಕೊಳ್ಳಿ ತುಂಬ ನೀರು ಹಾಕಬೇಡಿ ಇಲ್ಲಾಂದರೆ ಪಲ್ಯ ತಳ್ಳಗಾಗತ್ತೆ ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡು ಒಂದು ವಿಷಲ್ ಹಾಕ್ಸಿದ್ರೆ ಪಲ್ಯ ರೆಡಿ ಆಗುತ್ತೆ ಎಲ್ಲ ಹಾಕ್ಕೊಂಡೀಗ ಇಷ್ಟು ನೀರು ಹಾಕಿದ್ದೀನಿ ಅದು ಮುಳುಗೋ ಅಷ್ಟು ಸ್ವಲ್ಪ ತರಕಾರಿ ಎಲ್ಲ ಮುಳುಗೋ ಅಷ್ಟು ನೀರು ಹಾಕ್ಕೊಂಡು ಕುಕ್ಕರ್ ಮುಚ್ತಾ ಇದ್ದೀನಿ ಒಂದು ವಿಷಲ್ ಹಾಕಿದ್ರೆ ಸಾಕು ಮಧ್ಯಮ ಉರಿಯಲ್ಲಿಟ್ಟು ಒಂದು ವಿಷಲನ್ನ ಹಾಕ್ಸಿ ಪ್ರೆಷರ್ ಹೋಗಿದೆ ಈಗ ನಾನು ಕುಕ್ಕರ್ ಓಪನ್ ಮಾಡ್ಕೊತ ಇದ್ದೀನಿ ನೋಡಿ ಈಗ ಪಲ್ಯ ರೆಡಿ ಆಗಿದೆ ಬೇಕಾದರೆ ನಾವು ಸ್ವಲ್ಪ ಕುದಿಸ್ಕೋಬೇಕು ಸ್ವಲ್ಪ ತೆಳ್ಳಗಾಗಿದೆ ಗಟ್ಟಿ ಆದಮೇಲೆ ಚೆನ್ನಾಗಾಗುತ್ತೆ ಪಲ್ಯ ರೊಟ್ಟಿ ಜೊತೆ ಹಾಗೂ ಚಪಾತಿ ಜೋಳದ ರೊಟ್ಟಿ ಅಕ್ಕಿ ರೊಟ್ಟಿ ಜೊತೆ ತುಂಬ ಚೆನ್ನಾಗಿ ಇರುತ್ತೆ ನಾನೀಗ ಇದನ್ನು ಬೌಲಿಗೆ ಸರ್ವ್ ಮಾಡ್ಕೊತೀನಿ ಈಗ ಚಪ್ರದವರೆಕಾಯಿ ಪಲ್ಯ ರೆಡಿ ಆಗಿದೆ ನೀವು ಕೂಡ ನಿಮ್ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅನ್ನೋದನ್ನು ಕಮೆಂಟ್ ಮೂಲಕ ನನಗೆ ತಿಳಿಸಿ ಧನ್ಯವಾದಗಳು